ನನ್ನ ಪ್ರಿಯ ಯೋಗ ಸಾಧಕ ಬಂಧುಗಳಲ್ಲಿ ಹಾಗೂ ಯೋಗಮುಖಿ ವಾಹಿನಿಯ ಚಾನೆಲ್ನ ಸಬ್ಸ್ಕ್ರೈಬರ್ ಬಂಧುಗಳಲ್ಲಿ ಶರಣ ಶರಣಾರ್ಥಿ ನೀವೆಲ್ಲರೂ ಅತ್ಯಂತ ಕುಶಲವಾಗಿರುತ್ತೀರಿ ಅಂತಿಕೊಂಡು ಬಯಸ್ತೀನಿ ಆಶಿಸ್ತೀನಿ ಆತ್ಮೀಯರೇ ನಮ್ಮ ಬದುಕೇ ಒಂದು ಮಹಾಭಾರತ ನಮ್ಮ ಬದುಕೇ ಒಂದು ರಾಮಾಯಣ ಆಕ್ಚುಲಿ ಹೇಳಬೇಕಂದ್ರೆ ಈ ಬದುಕಿನಲ್ಲಿ ಎಲ್ಲ ಇದೆ ರಾಮಾಯಣವೂ ಇದೆ ಮಹಾಭಾರತವೂ ಇದೆ ಭಗವದ್ಗೀತೆಯೂ ಇದೆ ಎಲ್ಲ ಇದೆ ಎಲ್ಲ ಈ ಕತೆ ಮತ್ತು ಕಾದಂಬರಿ ಪುರಾಣ ಪುಣ್ಯಕಥೆಗಳು ಉಪನಿಷತ್ತುಗಳು ಎಲ್ಲ ನಮಗಾಗೇ ಇವೆ ಆಕ್ಚುಲಿ ಹೇಳಬೇಕಂದ್ರೆ ನಮ್ಮ ಜೀವನವೇ ಒಂದು ಬಲು ಬಿಡಿಸಲಾರದ ಮುಗಿಯದ ಕಾದಂಬರಿ ಬಿಡಿಸಲಾಗದ ಒಗಟು ಅಷ್ಟೆ ಇದು ಬಿಡಿಸಲಾಗದ ಒಗಟು ನಮ್ಮ ಬದುಕು ಇದು ಮುಗಿಯದ ಕಾದಂಬರಿ ಹಾಗೆ ಒಂದು ಧಾರಾವಾಹಿಯೊಳಗೆ ಸಾವಿರ ಸಾವಿರ ಎಪಿಸೋಡ್ ಆದರೂ ಸಹಿತ ಮುಗಿದ್ರದೇ ಇಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ ಸಾಸ್ ಬಿ ಕಬಿ ಬಹುತಿ ಅಂತ ತಿಳ್ಕೊಂಡಿದ್ದಿತ್ತು ಅದು ಎಷ್ಟು ವರ್ಷ ನಡೀತಪ್ಪ ಅಂತಂದ್ರೆ ಅವರೆಲ್ಲ ಮುದುಕಿಯರಾಗಿದ್ದರು ಮಾಡ್ತಾ ಮಾಡ್ತಾ ಅದು ಹಂಗೆ ನ್ಯಾಚುರಲ್ ತೊಗೊತಾ ಹೋಗ್ತಾರೆ ಅವರು ಆ ಮಾತು ಬೇರೆ ನಾ ಹೇಳೋದು ಇಷ್ಟೇ ನಮ್ಮ ಬದುಕಿನ ಒಂದು ದುರ್ಬಲ ಕ್ಷಣದೊಳಗೆ ಸದಾ ಬದುಕು ನಿಂತ ನೀರಲ್ಲ ರೀ ಹರಿತಾ ಇರ್ತದೆ ನಮ್ಮ ಬದುಕು ಬದಲಾವಣೆಗೆ ಒಳಗಾಗ್ತದೆ ಗೀತೆಯವ್ರಿಗೆ ಹೇಳಿಲ್ಲ ಈ ಜಗತ್ತು ಸದಾ ಬದಲಾವಣೆಗಳ ಒಳಗಾಗಿದೆ ಅಂತ ತಿಳ್ಕೊಂಡು ಹಾಗೆ ನಮ್ಮ ಬದುಕು ಕೂಡ ಬದಲಾವಣೆ ಆಗ್ತಾ ಇರ್ತದೆ ಕಭಿ ಖುಷಿ ಕಭಿ ಗಮ್ ಅಂತ ತಿಳ್ಕೊಂಡು ಹಿಂಗೆ ಒಂದು ಕ್ಷಣ ಮಜಾ ಆನಂದ ಆನಂದ ಥ್ರಿಲ್ ಮತ್ತೊಂದು ಕ್ಷಣ ಏಕದಮ್ ನಿರಾಶೆ ನಿಸ್ತೇಜ ಆನಂದ ಎಲ್ಲ ಮುಗದೇ ಹೋಯ್ತು ಅಂತಕ್ಕಂಥ ಭಾವ ಮತ್ತೆ ಒಂದು ಕ್ಷಣದೊಳಗೆ ಆಹಾ ಏನಾಗಿದೆ ನಾ ಚೇತರಿಸ್ಕೋಬೇಕು ಅನ್ನೋ ಮತ್ತೊಂದು ಭಾವ ಈ ಥರದ ಬದುಕಿನೊಳಗೆ ಎಷ್ಟೇ ನಾವು ಪ್ರಯತ್ನಿಸಿದರೂ ಕೂಡ ಮತ್ತೆ ನಮಗೆ ನಿರಾಸೆ ಸಂಕಟ ದುಗ್ಗುಡ ದುಮ್ಮಾನ ಅನ್ನೋದು ಇರೋದೇ ರೀ ಒಮ್ಮೊಮ್ಮೆ ಆ ದುರ್ಬಲ ಕ್ಷಣಗಳು ಭಯಂಕರ ಸ್ಟ್ರಾಂಗ್ ಇರ್ತಾವೆ ದುರ್ಬಲ ಕ್ಷಣಗಳು ಕೂಡ ಸ್ಟ್ರಾಂಗ್ ಇರ್ತಾವೆ ಆ್ಯಕ್ಚುಲಿ ಒಮ್ಮೊಮ್ಮೆ ಸ್ಟ್ರಾಂಗ್ ದುರ್ಬಲಗಳು ಕೂಡ ಒಮ್ಮೆ ಏನೂ ಅನಿಸೋದಿಲ್ಲ ಆ್ಯಕ್ಚುಲಿ ಅದು ನಲಿಪಾಯ್ ತಾನೇ ತಾನೇ ಅದು ಏನೇ ಇರಲಿ ಹಾಗೊಮ್ಮೆ ನಿಮ್ಮ ಮನಸ್ಸು ಕೆಟ್ಟು ಹೋದಾಗ ನಿಮ್ಮ ಮನಸ್ಸು ಅಧೀರ ಆದಾಗ ನಿಮ್ಮ ಮನಸ್ಸು ನಿಸ್ತೇಜ ಆದಾಗ ಇಂಥದೊಂದು ಹಾಡನ್ನು ಗುಣಗುಣಿಸ್ರಿ ಯಾಕಂದರೆ ಆವಾಗ ನೀವು ಯಾರನ್ನು ಹುಡುಕಾಡ್ಕೊಂಡು ಹೋಗ್ತೀರಿ ನಿಮ್ಮ ಭಾವನೆಗಳನ್ನು ನಿಮ್ಮ ನೋವನ್ನು ಮತ್ತೊಬ್ಬರ ಮುಂದೆ ತೋಡ್ಕೊಂಡು ಹಗುರಾಗಲಿಕ್ಕೆ ಹೋಗ್ತೀರಿ ಆದರೆ ನೀವು ಹಗುರ ಆಗಲಿಕ್ಕೆ ಹೋಗತಕ್ಕಂಥ ವ್ಯಕ್ತಿಗಳು ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳಲು ಯೋಗ್ಯರಿಲ್ಲ ಖಂಡಿತವಾಗಿಯೂ ಅದು ಗುರುನಿರ್ಬೋದು ಒಬ್ಬ ಸ್ವಾಮಿ ಇರ್ಬೋದು ಒಬ್ಬ ಆಚಾರ್ಯ ಇರ್ಬೋದು ನಿಮ್ಮ ಹೆಂಡತಿ ಇರ್ಬೋದು ನಿಮ್ಮ ಅಂತಮ್ಮನಿರ್ಬೋದು ನಿಮ್ಮ ಗೆಳೆಯ ಇರ್ಬೋದು ಯಾರು ಕಾಯ ವಾಚ ಮನಸ ನಿಮ್ಮನ್ನು ಪ್ರೀತಿಯಿಂದ ಕಕ್ಕುಲಾತಿಯಿಂದ ನಿಮ್ಮ ನೋವನ್ನು ಶಾಂತ ರೀತಿಯಿಂದ ಕೇಳಿ ಅದಕ್ಕೊಂದು ಪರಿಹಾರ ಕೊಡ್ತಕ್ಕಂಥ ಇದನ್ನೇ ಯಾರಿಗೂ ಇಲ್ಲರಿ ಯಾರಿಗ್ಯಾರಿಗೂ ಇಲ್ಲ ಆ್ಯಕ್ಚುಲಿ ಹೇಳಬೇಕಂತಂದ್ರೆ ಆ ದಿಶೆಯೊಳಗೆ ಅಂಥದ್ದೊಂದು ಸಂದರ್ಭ ಬಂದಾಗ ನೀವು ಇಂಥದ್ದೊಂದು ಹಾಡನ್ನು ಯಾಕೆ ಹಾಡಬಾರ್ದು ಆ ಹಾಡು ಹೀಗಿದೆ ಇದು ನನ್ನ ಅಳಲನ್ನು ತೋಡಿಕೊಳ್ಳಲು ನಿನ್ನ ಹೊರತಾರಿರುವರು ಅಂತಕ್ಕಂಥ ಗೀತೆ ರಚನೆ ಗುರುಜಿಯವ್ರದೇ ಭಾಳ ಗಾಯನಗಳನ್ನು ಭಾಳ ಭಕ್ತಿಗೀತೆಗಳನ್ನು ಭಾಳ ಹಾಡುಗಳನ್ನು ನಾನು ಬರೆದಿದ್ದೀನಿ ಬರೆದು ಮೂಳೆಗಿಟ್ಟುಬಿಟ್ಟೀನಿ ಭಾಳ ಕವನಗಳನ್ನು ಬರೆದಿದ್ದೀನಿ ಎಲ್ಲೋ ಒಂದಿಷ್ಟು ಪ್ರಕಟ ಆಗ್ಯಾವ ಉಳ್ಕಿದ್ದಷ್ಟು ಮೂಲೆ ಗುಂಪಾಗಿ ಕುಂತಾವ ಅದನ್ನು ಪ್ರಕಟ ಮಾಡೋ ಗೋಜಿಗೂ ನಾನು ಹೋಗಿಲ್ಲ ಬಟ್ ಇಂಥದ್ದೊಂದು ಸಂದರ್ಭದ ಬಗ್ಗೆ ಅವು ನೆನಪಾಕವ ಹಾಡ್ತೀನಿ ಆನಂದ ಪಡ್ತೀನಿ ಇವತ್ತು ಅದನ್ನು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೀನಿ ಅಷ್ಟೇ ಶ್ರೀ ಗುರುದೇ
ನನ್ನ ಅಳಲನು ತೋಡಿಕೊಳ್ಳಲು ನನ್ನ ಅಳಲನು ತೋಡಿಕೊಳ್ಳಲು ನಿನ್ನ ಹೊರತಾರಿರುವರೋ ನಿನ್ನ ಹೊರತಾರಿರುವರೋ ನನ್ನ ಅಳಲನು ತೋಡಿಕೊಳ್ಳಲು ನಿನ್ನ ಹೊರತಾರಿರುವರೋ ದೇವ ನಿನ್ನ ಹೊರತಾರಿರುವರೋ ನಿನ್ನ ಮರೆಯುತ ಜಗವ ನಂಬುತ ನಿನ್ನ ಮರೆಯುತ ಜಗವ ನಂಬುತ ಅಲೆದೆ ನೂರ ಪಂದಕ್ಕೆ ನಿನ್ನ ಮರೆಯುತ ಜಗವ ನಂಬುತ ಅಲೆದೆ ನೂರ ಒಂದಕ್ಕೆ ಮನಕ್ಕೆ ಶಾಂತಿಯ ಬಯಸಿ ಅಳುಕುತ ಮನಕ್ಕೆ ಶಾಂತಿಯ ಬಯಸಿ ಅಳುಕುತ ಬಂದೆ ನಿನ್ನಯ ಪಾದಕ್ಕೆ ಬಂದೆ ನಿನ್ನಯ ಪಾದಕ್ಕೆ ನನ್ನ ಅಳಲನು ತೋಡಿಕೊಳ್ಳಲು ನಿನ್ನ ಹೊರತಾರಿರುವರೋ ನಿನ್ನ ಹೊರತಾರಿರುವರೋ ಜನ್ಮ ಸಾಕಾಗಿ ಹುದು ದೇವ ಜನ್ಮ ಸಾಕಾಗಿ ಹುದು ದೇವ ತುಂಬಿ ಬರುತ್ತಿದೆ ಕುತ್ತಿಗೆ ಜನ್ಮ ಸಾಕಾಗಿ ಹುದು ದೇವ ತುಂಬಿ ಬರುತ್ತಿದೆ ಕುತ್ತಿಗೆ ನನ್ನ ಕಣ್ಣೀರೊಳಗೆ ಬಾರೈ ನನ್ನ ಕಣ್ಣೀರೊಳಗೆ ಬಾರೈ ಇಳಿದು ಹೃದಯದ ಬಿತ್ತಿಗೆ ಇಳಿದು ಹೃದಯದ ಬಿತ್ತಿಗೆ ನನ್ನ ಅಳಲನು ತೋಡಿಕೊಳ್ಳಲು ನಿನ್ನ ಹೊರತಾರಿರುವರೋ ದೇವ ನಿನ್ನ ಹೊರತಾರಿರುವರೋ ನಿನ್ನ ಹೊರತಾರಿರುವರೋ ಹೌದಲ್ಲ ಹೇಳ್ರಿ. ಪಡಲಾರದ ಕಷ್ಟಪಟ್ಟಿರಿ, ಸಹಿಸಲಾರದ ನೋವನ್ನು ಸಹಿಸ್ಕೊಂಡಿರಿ, ಯಾರ ಮುಂದೆ ಹೇಳ್ಕೊಳ್ಳೋಕೆ ಆಗ್ತಾ ಇಲ್ಲ, ಒಳಗಿರೋ